ನ್ಯಾಯ ಕೇಳಾರ ಅಂತ ಕರೆಸ್ತಾವ್ರಲ್ಲ ನಮ್ನ ಏನ್ ಮಾಡಿದೆ ನಿನ್ ನಾಲ್ಕಸಿದಾಗ ನೀನು ನಾ ಏನ್ ಮಾಡಿದ ಸರಿ ಬಿಡು ನೀ ಚೆನ್ನಾಗಿ ಹೇಳೋದು ಇಲ್ದೆಲ್ಲ ನಿನ್ ಗೊತ್ತಾಗೋದು ನಿನ್ ಬಂಡಾಳ ಬಾ ಸಟ್ಟಿ ಬಂಡವಾಳ ಕುಟ್ಟದಾಗ ಗೊತ್ತಾಯ್ತ ಅಂತಾರಲ್ಲ ಅಲ್ಲಿ ತನಕ ಗೊತ್ತಾಗೋದು ನಿನ್ನ ಕುಡ್ತಾ ಗೊತ್ತಾಯ್ತಾ ಯಾನ್ ಕುಡ್ತಾ ಗೊತ್ತಾದ್ದು ನಡಿ ನಾ ಏನ್ ಮಾಡಿದನು ಯಾತಿಕೆ ಬರೀ ಇಲ್ಲದೆಲ್ಲ ಮಾತಾಡಿ ನೀನು ಏನ್ ಮಾಡೋಣ ಅಂತೆ ನಂಗ್ ಗೊತ್ತಾ ಅಲ್ಲಿ ಆದ್ಮೇಲೆ ತನಕ ಗೊತ್ತಾಗೋದು ಜನಗಳ ಮಾತು ಕೇಳ್ಕೊಂಡಂಗ ಅನ್ಬಾರ್ದು ನೀನು ಜನಗಳ ಮತ್ ನಾ ಯಾತಿ ಕೇಳಿ ಯಜಮಾನ್ರಗಲ್ಲ ಏನ್ ಹೇಳ್ತಾರ ಬಾ ಕೇಳ್ತೀನಿ ಅಲ್ಲಿ ಫಸ್ಟ್ ಯಾನ ಚಿಕ್ಕ ಯಜಮಾನ್ ಬಂದು ಕೂತಿನಂತಲ್ಲ ಅವ್ರ ಇಟ್ರು ಕಳ್ಸಿದ್ರಂತ ನನಗೂ ಹಂಗಂತ ಹೇಳಿದ್ರು ದಡ್ಡನೇರಾಗ್ಲಿ ಫಸ್ಟ್ ಅಲ್ಲಿಗೆ ನೆಡ ಯಾನ ಕೇಳ್ತೀನಿ ಅಯ್ಯೋ ಅದು ಯಾನಕ್ಕಪ್ಪ ನೀನು ನನಗೊಂದು ಗೊತ್ತೈತಲ್ಲ ನಂಗೆ ಗೊತ್ತಾಯ್ತಾ ಇಲ್ಲ ನಿನ್ಗೆಲ್ಲ ಯಾನ ಅಂತ ಸುಮ್ ನನ್ನ ಮೇಲೆ ಯಾವ್ದು ಬೀಳ್ಬೇಡ ನೀನು ಕಾಂಡೆ ಮಾಡಿದೆ ಕಾಣಿಸ್ತೀನಿ ಬಾ ಅಲ್ಲಿ ಕಾಣಿಸ್ತಾಳ ಅದು ಅನ್ನ ಇಲ್ಲ ಅಲ್ಲ ಅವಳ ಸುಂದರಿ ಬಂದ್ಲಂತ ಒಂದು ಗೋಳ್ಬಿಟ್ಲತ್ತ ನಡೆಯೋದು ಯಾರ ನೋಡ್ತೀನಿ ಯಾರ ನೆಡ ಅಲ್ಲಿ ಕೇಳ್ತೀನಿ ಫಸ್ಟು ಏಯ್ ಎಲ್ಲಪ್ಪ ಎಲ್ಲ ಯಜಮಾನ್ರುಗಳು ಸೇರಾರ ಧ್ಯಾನ ಅಂದ್ಬಿಟ್ಟು ಕರ್ಕ ಬಂದೆಲ್ಲ ಎಲ್ಲ ಯಾರು ಕಾಣಿಲಿ ಏಯ್ ಜಾರಿ ಗಂಡು ಒಂದಿಷ್ಟು ಪಂಚಕ್ಕಿಂತ ಬಿಳಿ ಪಂಚ ಹಿಡ್ಕೊಂಡು ಒಳ್ಳೆ ಬಂದನೆ ಇವನಿ ಯಜಮಾನ್ ಇರ್ಬೋದು ಯಾನ ನೋಡಮ್ ತಾಳಿ ಯಾನಂದನ ಇವನ ಅಂತ ಕೈ ತೋರ್ಸ್ ಮಾಡ್ಬೇಡ ಸುಮ್ಕೂತ್ಕ ನಮ್ಮ ಬೀದಿ ಯಜಮಾನ್ರು ಬತ್ತೀನಿ ಅಂದಿರೋ ಚಿಕ್ಕ ಪುಟ್ಟ ಕೇಸ್ಕಲ್ಲಿ ಯಾತಕ್ಕೆ ಅಂದ್ಬಿಟ್ಟು ನಾನೇ ಬಂದಿನಿ ಯಾನು ಒಳ್ಳೆ ತೀರ್ಮಾನ ನಿಮ್ದೀಗ ನಮ್ಮ ಯಜಮಾನ್ರುಗಳು ನಮ್ಗೆ ಬುದ್ಧಿ ಕಳ್ಸಾರ ನಿಮ್ಗೆ ಯಾನು ಒಳ್ಳೆ ತೀರ್ಮಾನ ಮಾಡ್ಕೊಡ್ತೀನಿ ನಾನೇ ಹೆಂಗೆ ಇವತ್ತು ಭಾನುವಾರ ಚಿಕನ್ ತಿನ್ಬೇಕು ಅನ್ಕೋದ್ರೆ ಇವು ನಾನು ಇವು ನ್ಯಾಯ ಯಾನ ಹೇಳೇ ನೀವು ನೀವೇನೋ ಹೇಳಿ ಸುಮ್ಮನೆ ನಿಂತಿದ್ದಾರೆ ಇಲ್ಲಿ ಬಂದಮ್ಮ ಬಾಯಿಗೇನು ಕಡುಬಿಸಿ ಯಾಕಂದ್ರೆ ಮಾತಾಡಿ ಚಿಕನ್ ಸಾರು ಮಾಡಲಿ ಬಾಯಲ್ಲಿ ನೀರು ಬತ್ ಕೂತದೆ ಇಲ್ಲಿ ಬ್ಯಾಗ್ ನೋಡಿ ನಮ್ಮ ಮಟ್ಲಿ ಮಾವು ಸಾರು ಮಾಡ್ರ ಬಾಯಿ ನೀರು ಬತ್ತಾ ಏನು ತೀರ್ಮಾನ ಮಾಡ್ಬೇಕು ಈಗ ಪಟ್ನ ಏನು ಅಲಿಗಳು ಊಟ ಮಾಡಕ್ ಬಂದಿದ್ದಾರೆ ಯಾನ ಬಂದದ ಪಟಪಟ್ನ ಮಾತಾಡಿ ಸುಮ್ಮನೆ ಗಪ್ನಾಗ ನಿಂತಾರ ಇಲ್ಲಿ ಮೂಕ್ರಾಗ ಭಾನುವಾರ ಇವತ್ತು ಸುತ್ತಾಡಕ್ ಹೋಗಮ್ಮ ಅಂತಂದ್ರೆ ಇವ್ರದೊಂದೇ ಒಂದು ವಾರದಿಂದ ಅಟ್ಟಿಗೂ ಬಂದಿಲ್ಲ ಬೆಲ್ಲಟ್ಟಿ ಸೊಪ್ಪು ಇಲ್ಲ ಸರಿನಾ ಅಕ್ಕಿ ಬೇಳನೂ ಇಲ್ಲ ಈ ಕೂಸ್ಗೆ ಒಂದು ಬಿಸ್ಕೆಟ್ ತಂದ್ಕೊಡ್ಲಿ ಸ್ವಾಮಿ ಏನು ಮಾಡೋದು ಹೇಳಿ ಸ್ವಾಮಿ ಅದಕ್ಕೆ ಒಂದು ವಾರದ ಅಟ್ಟಿ ಬಂದಿನಂದ್ರೆ ನಾನೇ ಯಾಕೆ ಹೇಳಿದ್ರೆ ಬೆಟ್ಟು ಕರ್ಕೋದ ಅಲ್ಲೇ ಮದುವೆ ಮಾಡ್ಕೊಳ್ಬಂದ್ಬಿಟ್ಟು ಅಲ್ಲಿ ಕರ್ಕೋದ ಅಲ್ಲೂ ಒಂದಿನ ಇದ್ದು ಬಂದವು ಪುನಃ ಮಲೆ ಮೈಸೂರು ಬೆಟ್ಟ ಆದ್ರೆ ಸ್ವಾಮಿ ಚಾಮರಾಜನಗರ ಪಕ್ಕ ಅನೂರು ಪಕ್ಕ ಅದಲ್ಲ ಆ ಮಲೆ ಮೈಸೂರು ಬೆಟ್ಟ ಕರ್ಕೊಂಡು ಅಲ್ಲಿ ಮದುವೆ ಆಯ್ತೀನಿ ಅಂತ ಅಲ್ಲಿ ಕರ್ಕೋದ ಅಲ್ಲೂ ಒಂದು 2 ದಿನ ಇದ್ದ ಮತ್ತು ಬೇಡ ಬೇಡವಾ ಇನ್ನೊಂದು ಕೈ ಇಲ್ಲಿ ಮಲೆ ಮೈಸೂರು ಬೆಟ್ಟದಲ್ಲಿ ಮದುವೆ ಮಾಡ್ಕೋಬಾರ್ದು ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಬಂದ ಪುನಃ ಮುಡುಕ್ತೇರ ಜಾತ್ರೆ ಆಯ್ತು ಸ್ವಾಮಿ ಮುಡುಕ್ತೇರ ಜಾತ್ರೆ ಎಲ್ಲ ಆಯ್ತು ಅಲ್ಲಿ ಮದುವೆ ಆಗೋ ಅಂತ ಅಲ್ಲೂ ಕರ್ಕೋದ ಅಲ್ಲೂ ಒಂದು 2 ದಿನ ಇದ್ದ ಅಲ್ಲೂ ಮದುವೆ ಆಗಲಿಲ್ಲ ಪುನಃ ಧರ್ಮಸ್ಥಳದಲ್ಲಿ ಉಚಿತ ಸಾಮೂಹಿಕ ವಿವಾಹ ಮಾಡ್ತಾರೆ ಫ್ರೀಯಾಗಿ ಮದುವೆ ಮಾಡ್ಕೊಡ್ತಾರೆ ಅಲ್ಲಿ ನಿಂಗೆ ತಾರೀಖು ಕಟ್ತೀನಿ ಅಂದ್ಬಿಟ್ಟು ಧರ್ಮಸ್ಥಳ ಕರ್ಕೊಂಬಂದು ಸ್ವಾಮಿ ಅಲ್ಲೂ ಒಂದು ವಾರ ಇದ್ವು ಅಲ್ಲೂ ತಾರೀಖು ಕಟ್ಟಿಲ್ಲ ಸ್ವಾಮಿ ಪುನಃ ಆಮೇಲೆ ಸುತ್ತೂರ್ಲಿ ಉಚಿತ ಸಾಮೂಹಿಕ ವಿವಾಹ ಅಂತ 101 ಜೋಡಿಗೆ ಮದುವೆ ಮಾಡ್ತಾರೆ ಸ್ವಾಮಿ ಇದು ಎಲ್ಲಿ ಸುತ್ತೂರ್ಲಿ ಸುತ್ತೂರು ಸಾಮಾನು ಅಲ್ಲಿ ತಾರೀಖು ಕಟ್ತೀನಿ ಅನ್ಕ ಅಲ್ಲಿಗೆ ಕರ್ಕೊಂಬಂದ ಅಲ್ಲೂ ಕಟ್ಟಿಲ್ಲ ಸ್ವಾಮಿ ಸೀರೆ ಫ್ರೀ ಅಂದ್ಬಿಟ್ಟು ಎಲ್ಲ ಕಡೆ ಕರ್ಕೋಗಿ ಅದಂತೂ ಯಾವುದೂ ಫ್ರೀಯಾಗಿ ಕೊಟ್ಟಿಲ್ಲ ಸುಮ್ಮನೆ ಇದೊಂದು ಫ್ರೀಯಾಗಿ ಕೊಟ್ಟಲ್ಲ ಸ್ವಾಮಿ ದೇವ್ರ ನಮ್ಮನ್ನ ಸ್ವಾಮಿ ನಿಮ್ಮನೇ ಸ್ವಾಮಿ ನ್ಯಾಯ ತೀರ್ಮಾನ ಮಾಡ್ಕೊಡ್ಬೇಕು ಇಷ್ಟೆಲ್ಲ ಸಮಸ್ಯೆ ಮಾಡಿ ಫ್ರೀಯಾಗಿ ಮಗುನೂ ಕೊಟ್ಟವನೆ ಅದರಿಂದ ದಯಮಾಡಿ ನಿಮ್ಮನ್ನೇ ನಾವು ದೇವ್ರನ್ನ ಕದಿ ನಾವು ನ್ಯಾಯ ತೀರ್ಮಾನ ಮಾಡ್ಕೊಡಿ ಸ್ವಾಮಿ ತಾಯಿ ದೇವ್ರಿರೋ ದೇವಸ್ಥಾನದಲ್ಲಿ ಕೈ ಮುಗಿಯೋ ದೇವಸ್ಥಾನಕ್ಕೆ ಹೋಗಿ ನಮ್ಮ ಯಾಕೆ ಸುಮ್ಮನೆ ನಿಮ್ಮ ಮಾಡ್ಕೊಂಬಂದು ನಮ್ಮ ತಲೆ ನಮಿಸ್ತಾರೆ ಯಾಪಿ ವಿಪಟ್ಟಿಲ್ಲ ಅಂತ ತಗೊಳ್ಳಲ್ಲ ಇವ ನಂಗೆ ಯಾರು ಸಿಕ್ಬೇಕಾಯ್ತಪ್ಪ ಆಗೋ ಫುಲ್ ಮುಟ್ಟಿಗೆ ಸಿಕ್ಬಿಟ್ಟಾಳಲ್ಲ ಪ್ರಿಮ ನಾನು ವಿಪಟ್ಟಿಲ್ಲ ಅಂತ ತಗೊಳಪ್ಪ ಲಂಚ್ ಬಡ್ಡಿ ನಂಗೆ ಯಾರು ಸಿಕ್ಬಾರ್ದಾಯ್ತಿದ್ದವು ಅವ್ನು ನೋಡ್ರೆ ಲಂಚ್ ತಗೊಳ್ಳೋ ಇವ್ ನೋಡ್ರೆ ಕುಳ್ ಮೋಟ ಯಾವುದೋ ಹೊಲ್ಕಲ್ಲಿ ಕಿತ್ತಿರ್ಬೇಕು ಅದರಲ್ಲಿ ಮುಗಿಸ್ಬಿಟ್ಟನಕ್ಕಪ್ಪ ಇಮ್ಮ ಅದಕ್ಕಪ್ಪ ಕೂಸು ಹೋಗ್ತದೆ ಮುದ್ದಾಗಿರೋದವು ಯಾಕಪ್ಪ ಅಂತೀನಿ ಗ್ಯಾನ್ ಗಟ್ಟೋಣ ಬಾ ಮಾಡೋದು ಮಾಡ್ಬಿಟ್ಟು ಮಂಗ್ನಾಗ ನಿಂತಿದ್ದೀರ ಸುಮ್ಮನಲ್ಲಿ ಪಂಚ ಕಟ್ಟಿದ್ದೀನಿ ನಂಗೆ ಗೊತ್ತಗೋಣ ನೀನು ಗಂಡ್ಸು ಅಂತ ಪಂಚ ಕೆಳಕ್ಕೆ ಬಿಡು ಯಾನಿಮ್ಮ ದೊಡ್ಡ ಗಂಡಸ್ನ ಕಂಟನ ನಿನ್ನ ಮಕ್ಕಳನ್ನ ಕಾಸಿ ಯಾಕ ಪಂಚ ಬಿಡು ಕೆಳಕ ಬಡ್ಡೆ ರಾತ್ರಿ ಗಡ್ಡೆ ನೀರು ಕಟ್ಟಕ್ಕೆ ಬತ್ತೆ ಬಡ ಅವ ನಿನ್ನ ಎಲ್ಗಂಟ ಮೇಲೆ ಮಡಿಕೊಂಡು ಕಟ್ಟಸಾಕ್ತೀನಿ ಬಡ್ಡೆ ನಿನ್ನ ಚೌರಿ ಮೇಲೆ ಕಟ್ಟಸಾಕ್ತೀನಿ ಬಡ ಈಗೆಲ್ಲ ತಪ್ಪು ಖುಷಿ ಹಾಕೊಂಬಿಡ್ತೀನಿ ಬಡ್ಡೆ ಈಗ ಈ ಬಡ್ಡಿ ನನಗೆ ಅದಗಿಸ್ಬಿಟ್ಟಾಳ ಇವಳ ಅಟ್ಟುಗೋದಾಗಿ ತರ್ಸ್ಕತ್ತೀನಿ ಈಗ ನ್ಯಾಯ ತೀರ್ಮಾನ ಆಗಲಿ ಆಯ್ತು ಸ್ವಾಮಿ ಬಿತ್ತಿ ತೂ ನಿನ್ನ ನಾಶನಾಗ ನಿನ್ನ ಆಗಸ್ಯದಾಗ ಈ ಕೆಲಸ ಮಾಡಕ್ಕೆ ಇಷ್ಟಿದೆ ಎಷ್ಟು ಕಾಯ್ಕ ಕೂತಿದ್ದ ನೀನು ಅದಕ್ಕಪ್ಪ ನೀನು ಗದ್ದೆಗೆ ನೀರು ಕಟ್ತೀನಿ ಅಂದ್ಬಿಟ್ಟು ಹೋಯ್ತಿದ್ದು ನಮ್ಮ ಗದ್ದೆಗೆಲ್ಲ ನೀರು ಕಟ್ಟಕ್ಕೆ ಹೋಯ್ತಿದ್ದು ನೀನು ಪಕ್ಕದ ಗದ್ದೆಗ ಈ ಕೆಲಸನ ನೀ ಮಾಡೋದು ನಿನ್ನ ಆಗಸ್ಯದಾಗ ನಿಂತಿರೋದ ಮಂಗ್ನಂಗ ಗದ್ದೆಗೆ ನೀರು ಕಟ್ತೀನಿ ಅಂದ್ಬಿಟ್ಟು ಹೋಗಿ 6 ವರ್ಷ ಏನ್ ನೋಡ್ಸ್ಬಿಟ್ರು ನೀನು ಅದು ಪೈರಾಗಿ ನಿಂತ್ಕೊಂಡು ಯಾಗ ಆಡ್ತೈತಿದ್ದು ನೋಡಲಿ ನಿನ್ನ ಇದನ್ನೇ ನಿನ್ ಕಲ್ತಿರೋದು ಬುದ್ಧೆ ನಿನ್ನ ನಾಶನಾಗ ಇದೆಯಪ್ಪ ನನ್ನ ಕರ್ಮ ಕಪ್ಪೋಯ್ ನನ್ನ ಕರ್ಮ ಅಂತ ಒಂದು ಕಟ್ಕೊಂಡು ನಾನು
ನೀನ್ ಹೆಂಗ ಆಡ್ತಿದೆ ಹಾಗೆ ಆಡ್ತಾ ಇದಲ್ಲ ಹೆಣ್ಣು ಮಣ್ಣಿ ಸೇಮ್ ಮಗರ್ ನೀನೇ ಅದಕ್ಕೆ ನೀರು ಕಟ್ಟಿ ನೀನೇ ಉಡ್ಸಿರಮ್ಮ ಅದ ನೀನೇ ನಿನ್ನ ಆಗಸ್ಯದಾಗ ನಿನ್ನ ನಾಶನಾಗ ಯಾಕೆ ಮಂಗ ಮಂಚ ಕಾರ್ಯ ಎಷ್ಟು ಅಂದ್ರೆ 3 ಮತ್ತೊಂದು ಅಣ್ಣ ಯಾಕೆ ನಿಂತಾನ ನೋಡು ಗಂಡನ್ನ ಕೇಳ್ಕೊಂಡು ಯಾಕೆ ನಿಂತಾಳ ನೋಡು ಮಂಗಿ ಕಂಡಾಗ ಗಂಡನ ಅದ್ಭುತ ಇಟ್ಕೊಂಡಿದ್ರೆ ನಾವೇನು ಮಾಡಮು ನೋಡಿ ಯಜಮಾನ್ರೆ ಕುಲಸ್ತರ ನನಗೆ ಭಾಗ ಕೊಡಿಸ್ಬಿಡಿ ಏನಿಲ್ಲಪ್ಪ ಭಾಗ ಅಂದ್ರೆ ಅವ್ನ ಜಮೀನಲ್ಲಿ ಅರ್ಧ ಭಾಗ ಕೊಡಿಸಿ ಸರಿನಾ ಅವರ ಮನೇಲಿ ಅರ್ಧ ಭಾಗ ಕೊಡಿಸಿ ಸರಿನಾ ಕಂಜು ಮುಟ್ಲು ಮತ್ತು ತಪ್ಪಲೆ ತಾಮಣಿದ ಅದೆಲ್ಲ ಕೊಡಿಸಿ ಯಾಕಂದ್ರೆ ಇರೋದೊಂದು ಕೂಸು ನೋಡಿ ಈ ಕೂಸು ಸಾಕ್ಬೇಕಲ್ಲ ಸ್ವಾಮಿ 6 ವರ್ಷ ಆಗದ ಈಗ ಅವಳು ಸ್ಕೂಲು ಸೇರಿಸ್ಬೇಕು 1ನೇ ಕ್ಲಾಸ್ಗೆ ಏನು ಮಾಡಿದ್ವಿ ಅದಕ್ಕೆ ಅವ್ರ ಮನೆ ಏನೇನು ಆಸ್ತಿ ಅದ ಅದನ್ನೆಲ್ಲ ಭಾಗ ಕೊಡಿಸಿ ಸ್ವಾಮಿ ನನ್ನ ಜೀವನ ನೋಡ್ಕೊತೀನಿ ನಿಂಗೆ ಏನ್ ಕಮ್ಮಿ ಮಾಡಿದ ಅಂದ್ಬಿಟ್ಟು ಹೋಗಿರುವ ಅಲ್ಗ ನಾಷ್ಟಾಗ ಅದನ್ ಬೇಡ ನೀನು ದಿನ ಮನ ಊಟ ಅನ್ನ ಸಾರು ಅದೇ ಸಾರು ತಿಂದು ಬೇಜಾರಾಗಿತ್ತು ಹೋಟ್ಲು ಒಂಚೂರು ರುಚಿ ನೋಡೋಣ ಚೆನ್ನಾಗಿದೆ ಅಂದ್ಬಿಟ್ಟು ಓದಿ ಅದ್ರ ಒಂದಿನ ತಿಂದು ರೂಢಿ ಆಗೋದು ದಿನ ತಿಂತಿದ್ದಿ ಅದು ನನ್ನ ಪಾಲ್ಗೆ ಮಿತ್ತು ಬತ್ತಂತ ಇವತ್ತು ನಂಗೆ ಗೊತ್ತದ್ದು ಇದ್ರೆ ನಮ್ಮ ಮಕ್ಕಳು ನಾವು ಓದ್ಬಿಟ್ಟು ಚೆನ್ನಾಗಿ ಆಗ್ತಿಲ್ಲ ನಂಗೇನು ಗೊತ್ತು ರುಚಿಯಾಗಿರುತ್ತೆ ಆದ್ರೆ ಈ ಥರ ಮಾಡ್ತಾನೆ ನಕ್ಕೊಂಡಿದ್ನ ಮಂಗ್ನಂಗ್ ನಿಂತಿರೋದ್ ನೋಡು ಕುಳ್ ಕೆರ್ಸ್ ತಕ್ಕೊಳಗಲ್ಲ ಅಂತ ಒಂದೆಣ್ಣ ಅವ್ನ ಕವೆಣ್ಗ ಒಂದೆಣ್ಣು ಕೊಟ್ಬಿಟ್ಟು ನಿನ್ನ ಅಷ್ಟನಾಗ ಒಂದೇ ಎಲ್ಲ 3 ತಿಂಗಳಾಗದ ಒಟ್ಟೊಳಗೆ ಇನ್ನೊಂದು ಅದ ಮೇಲ್ಗಾಳು ಉಡಿಸ್ತಿರಲ್ಲ ಆಗ ಗೊತ್ತಾಗಿರನಿಲ್ವಾ ಹೇಳಪ್ಪ ನೀನೇ ಉಡ್ಸಿರೋದು ಅಂತ ಗೊತ್ತು ಕಣ ಹೆಂಗ್ ಕಂಡು ನೋಡು ಮಂಗ್ನಂಗ ಬೇಗ ತೀರ್ಮಾನ ಕೊಟ್ಬಿಡೆ ವಾಗಮ್ಮ ಉಡ್ಸಿರೋ ತಪ್ಪ ಬೇರ್ ಸುರಿಸ್ಬಿಟ್ಟಿದೆ ನೀನು ಕಬ್ಬನ್ ಗದ್ಗೆ ಹೋಗಿದ್ದೆ ರಾಯ ಗದ್ಗೆ ಹೋಗಿದ್ದೆ ನಂಗೆ ಗೊತ್ತಿಲ್ಲ ಏನು ಮಾಡಿದೆ ಅದಕ್ಕೆ ಬಾ ಕೊಡು ಪೊಲೀಸ್ ಸ್ಟೇಷನ್ಗೆ ಅದಕ್ಕೆಲ್ಲ ವಾರ ಅಳಿಬೇಕಾಯ್ತು ಇಬ್ರು ನಿಮಗೆ ಕೋರ್ಟು ಕಚೇರಿ ಅಂತ ಅವ್ರ ಅದಾಯ್ತ ಅವ್ರಿಗಾರ್ದ ಇವ್ರಿಗಾರ್ದ ಭಾಗ ಮಾಡು ನೀನು ಯಾನ್ ಭಾಗನ ನಿಂಗೆ ಕೊಡೋದು ಕಾರು ಅಂದ್ಮೇಲೆ ಸ್ಟೆಪ್ನಿ ಇರಲೇಬೇಕು ಪಂಚಿಂದ ಬೇಕು ಅಂದ್ಬಿಟ್ಟು ಇಟ್ಕೊಂಡಿದ್ದಿ ಹಂಗ್ಬಿಟ್ಟು ನನ್ನ ಮನೆನೇ ಬಾಕೊಳ್ಳೆ ನಿಂಗೆ ಕಾರು ಮನೆಯನ್ನು ಬಾಕೊಳ್ಳೆ ಸರಿ ಬಿಡು ಸಾಕ್ಷಿ ಏನ ನಿಂಗೆ ನಾನೇ ಉಡ್ತೀನಿ ಹಿಡ್ಕ ಅಯ್ಯಯ್ಯೋ ನನ್ನ ಎರ್ತಿ ಬಿಟ್ಟಳಪ್ಪ ಹೋಗವ ಯಾರ ನಂಗೆ ಗೊತ್ತಿಲ್ಲ ಯಾಕೆ ಸುಮ್ಮನೆ ಯೋಚಿ ಬಂದ್ಬಿಡ್ತಾ ಗೊತ್ತಿಲ್ದೆ ನಿನ್ ದಂಡಕ್ ಬಂದ್ಬಿಡ್ತಾ ಏನು ಕೊಟ್ಟಿರ್ತಾಳ ಅಪ್ಪ ಅಂತ ಹೋಗೋಣ ಕೊಟ್ಟಿಬಿಟ್ಟಾರು ಇನ್ನ ಅರ್ಗಸ್ಯದಾಗ ಈಗ ಅರ್ಧ ಭಾಗ ಕೊಡು ಅಂತ ಕೇಳ್ತಾರಲ್ಲ ಎಲ್ಲಿಂದ ಕೊಡೋದು ತಡ್ಕಣ ಆರ್ದಿ ಸುಮ್ಮನ್ಕ ಅದು ತಿಳಿದ್ಬಿಟ್ಟು ನಾನು ಭಾಗ ಕೊಡ್ಬೇಕಲ್ಲಪ್ಪ ಇಬ್ರು ಕೈಲಿ ಬಯಸ್ಕೋಬೇಕು ಬಡ್ಡಿ ಗಂಟು ಚಾಪಲ್ವ ಎಂತ ನೀನು ಕೊಡೋದು ಸುಮ್ಮನಿರ್ತಾರ ಸುಮ್ಮನ ಇದೊಂದು ಪ್ಲಾಕಾಗಣ ಮಂಗ ನಿಮ್ಮ ಗೌರವ ಕರೆದಿದ್ದಕ್ಕೆ ನಾನು ಗೌರವಕ್ಕೆ ಬಂದಿನಿ ಅದೇನೋ ಭಾಗ ಕೊಟ್ಬಿಟ್ಟು ಇಬ್ರು ತೀರ್ಮಾನ ಮಾಡಿ ಬರ್ತೀನಿ ಕಣ ಅದೇನೋ ನಿಮ್ಮ ತೀರ್ಮಾನ ಮಾಡ್ಕೊಳತ್ತ ನಿನ್ನ 4 ಸೇದಾಗ ನಿನ್ನಿಂದ ಆರ್ತಾಗ ಎಲ್ಲಾದ್ರೂ ಅರ್ಧ ಭಾಗ ಕೊಡ್ಬೇಕಲ್ಲ ನನ್ನ ಜಮೀನು ನನ್ನ ಮನ ನನ್ನ ತಪ್ಪಿರೋ ಚಿನ್ನ ಒಡಬ ಎಲ್ಲಾನು ಭಾಗ ಕೊಡ್ಬೇಕಲ್ಲ ಇರೋದು ಒಬ್ಬ ಮಗನಿಗಾತಕ ಅಷ್ಟು ಬಿದ್ದು ಸಂಪಾದನೆ ಮಾಡಿ ಮಡಗಿರ ಅದನ್ನೂ ನುಂಗಿ ನೀರು ಕುಡಿಯೋಕೆ ಮಾಡ್ತಿದ್ದೆ ಎಲ್ಲ ನಿನ್ನ 4 ಸೇದಾಗ ನಿನ್ನ ಮಾತ್ರ ಮಡಗಲ್ಲಕ್ಕಪ್ಪ ಇವತ್ತು ನಿನ್ನ ಮನಕ್ಕೆ ಕರ್ಕೋಗಿ ನಡ್ಕೊಂಡ ಮೇಲೆ ಮಡಿಕಡು ನಿನ್ನ ಕಾಚಿ ಕತ್ತು ತರಬೇಕಾಗಂತ ನಂಗೆ ಸಮಾಧಾನ ಇಲ್ಲ ನಿನ್ನ 4 ಸೇದಾಗ ನಿನ್ನ ಆಸ್ನಾಗ 4 ಸೇದಾಗ ನಿನ್ನ ಕೈಗೆ ನಾಗರಾವ್ ಕಡಿಯ ಈ ಬುದ್ಧಿನಿ ಕಲಿಯೋದು ನನಗೆ ಗೊತ್ತು ಅಕ್ಕಿನ ಹೆಂಗೆ ಹೇಳ್ಕೊಬೇಕು ಅಂತ ಹೇಳ್ಕೊತೀನಿ ಯಾಕಂದ್ರೆ ನಂಗೆ ಸರ್ವಲ್ಲ ಬತ್ತೀನಿ ಕಪ್ಪೋಯ್